ಪಾಂಚಾಲಿ ಪ್ರಿಯತಮೆ, ಪ್ರಿಯ ಪಾಂಚಾಲಿ, ರೋದಿಪೆ ತರುಣಿ ಮಣಿಯನಿ ರೋದಿಪೆ ರೋದಿಪೆ ತರುಣಿ ಮಣಿಯನಿ ರೋದಿಪೆ ಬಿಡು ಬಿಡು ನಿನ್ನ ಯಾಳಲ ಬಗೆಯ ಬೆಂದರ ಮಾಡಲ ಸಾಕು ಸಾಕು ಮಾಡಿ ಬಿಡು ಬಿಡು ನಿನ್ನ ಯಾಳಲ ಬಗೆಯ ಬೆಂದರ ಮಾಡಲ ಮುಗ್ಗಳಾಗಿ ನೀ ಬಿಡು ಬಿಡು ಚಿಂತೆಯ ಮುಗ್ಗಳಾಗಿ ನೀ ಬಿಡು ಬಿಡು ಚಿಂತೆಯ ರೋದಿಪೆ ತರುಣಿ ಮಣಿಯನಿ ರೋದಿಪೆ ಪಾಂಚಾಲಿ ಅಗ್ರಜನಾಗೆ ಮೀರಿ ಶ್ರೀಗತಿ ಗುರುಕುಲ ಸೇರಿ ಪಾಂಚಾಲಿ ಸಾಕು ಸ್ವಾಮಿ ಅಗ್ರಜನಾಗೆ ಮೀರಿ ಶ್ರೀಗತಿ ಗುರುಕುಲ ಸೇರಿ ಭಕ್ಷಿಸುವ ಮತಾಂತಕರಣ ಭಕ್ಷಿಸುವ ಮತಾಂತಕರಣ ಮುಗ್ಗಳಾಗಿ ನೀ ಬಿಡು ಬಿಡು ಚಿಂತೆಯ ಮುಗ್ಗಳಾಗಿ ನೀ ಬಿಡು ಬಿಡು ಚಿಂತೆಯ ರೋದಿಪೆ ತರುಣಿ ಮಣಿಯನಿ ರೋದಿಪೆ ರೋದಿಪೆ ನಿಮ್ಮಂತಹ ಪತಿಗಳಿದ್ದ ಮೇಲೆ ದುಃಖ ಮೌನ ರೋದನವಲ್ಲದೆ ಮತ್ತಿನ್ನೇನಿರುವುದು? ಪಾಂಡವರ ಪಣವೇಣಿ ಕೆಚ್ಚದೆಯ ರಾಣಿ ಆಹಾ, ಈ ಭೀಮನ ಮನೋನ್ಮಣಿ ಕ್ಷಣ ಕ್ಷಣಕ್ಕೂ ಬದಲಾಗುತ್ತಿರುವ ಆ ಗುರು ಸಹೋದರರ ದುರ್ವರ್ತನೆಯನ್ನು ಕೇಳಿ ಕೇಳಿ ಈ ನನ್ನ ಮನಸ್ಸು ಬೇಸತ್ತು ಬೆಂಡಾಗಿರುವುದು. ನೀನು ಚಿಂತಿಸಬೇಡ ಪಾಂಚಾಲಿ, ನೀನು ಚಿಂತಿಸಬೇಡ. ಆ ದುರ್ಯೋಧನ ತೊಡೆಯನ್ನು ಮುರಿದು ಅಬ್ಬಬ್ಬಾ, ಆತನ ಬಿಸಿ ರಕ್ತದಿಂದ ಪಾಂಚಾಲಿ ನಿನ್ನ ಬಿಡುಮನೆಯನ್ನು ಕಟ್ಟಿಸಬೇಕು. ಆಹಾ. ನೀನು ಚಿಂತಿಸಬೇಡ ಪಾಂಚಾಲಿ, ನೀನು ಚಿಂತಿಸಬೇಡ. ಏತಗೆ ಚಿಂತಿಸಿ ದ್ರುಪದ ಕುಮಾರಿ ಏತಗೆ ಚಿಂತಿಸಿ ದ್ರುಪದ ಕುಮಾರಿ ಸೈರಿಸುತ್ತ ಪವನಲ ಮಣಿಯೇ ಸೈರಿಸುತ್ತ ಪವನಲ ಮಣಿಯೇ ಏತಗೆ ಚಿಂತಿಸಿ ದ್ರುಪದ ಕುಮಾರಿಗೆ ದ್ರುಪದ ಕುಮಾರಿಗೆ ದ್ರುಪದ ಕುಮಾರಿಗೆ. ಸರ್ವಕ್ಕೂ ಕಾರಣಕರ್ತನಾದ ಶ್ರೀಕೃಷ್ಣ ಪರಮಾತ್ಮನಿರುವಾಗ ನಮಗೆ ಏಕೆ ಅದರ ಚಿಂತೆ? ಶಾಂತಳಾಗು ದೇವಿ, ಶಾಂತಳಾಗು. ಅಣ್ಣ ಅಣ್ಣ ತಂಗಿ, ಅಣ್ಣ ಸಹೋದರಿ, ವೇಣುಗೋಪಾಲ
ಅಣ್ಣ ಪಾಂಡುಪುತ್ರ ಪ್ರಣಾಮಗಳು ಸ್ವೀಕರಿಸು. ಪಾಂಡುಪುತ್ರರೇ, ನಿಮಗೆ ಮಂಗಳವಾಗಲಿ. ಪರಮಾತ್ಮ ಧರ್ಮವಂದನ. ಕರುಣಾನಿಧಿ ಮಾಧವ ನಿತ್ಯ ಕಲ್ಯಾಣ ಗುಣ ಮಾಧವ ದೇವ ಕರುಣಾನಿಧಿ ಮಾಧವ. ಧರ್ಮವಂದನ. ಭಕ್ತರ ಪರಮ ಭಗವಂತನೇ ಮುಕ್ತಿಯ ಕೊಡುವ ಮುರಹರಿಯೇ. ಭಕ್ತರ ಪರಮ ಭಗವಂತನೇ ಮುಕ್ತಿಯ ಕೊಡುವ ಮುರಹರಿಯೇ. ಭಕ್ತರ ಪರಮ ಭಗವಂತನೇ ಮುಕ್ತಿಯ ಕೊಡುವ ಮುರಹರಿಯೇ. ಕರುಣಾನಿಧಿ ಮಾಧವ ಸಹೋದರಿ, ಧರ್ಮವಂದನ. ಧರ್ಮವಂದನ. ಪರಮಾತ್ಮ, ಧರ್ಮವಂದನ. ಪಾಂಡವರ ಪ್ರಯತ್ನಕ್ಕೆ ಪ್ರಸನ್ನನಾದ ಪುರುಷೋತ್ತಮ ನಮ್ಮನ್ನು ಮರೆಯಾಲಿಸಿ ನಮ್ಮ ಪಕ್ಷ ವಹಿಸಿದೀಯ. ದೇವದೇವ, ನೀವು ನಮ್ಮ ಮೇಲಿಟ್ಟಿರೋ ಪ್ರೀತಿಯು ಅಪಾರವಾದುದು. ಧರ್ಮವಂದನ, ನನ್ನನ್ನು ಇಷ್ಟೊಂದು ಹೊಗಳುವೇಕೆ? ಕರ್ತವ್ಯ ಪರಿಪಾಲನೆಯೇ ನನ್ನ ಮುಖ್ಯ ಉದ್ದೇಶ. ಅದಿರಲಿ, ನಿಮಗೆ ನ್ಯಾಯವಾಗಿ ಸಿಗಬೇಕಾದ ಅರ್ಧ ರಾಜ್ಯದ ವಿಚಾರದಲ್ಲಿ ಯಾವ ನಿರ್ಧಾರವನ್ನು ಕೈಗೊಂಡಿರುವೆ? ಪರಮಾತ್ಮ, ಅಸ್ಥಿರವಾದ ರಾಜ್ಯದಾಸಗಾಗಿ ಸಕಲ ಬಂಧು ಬಾಂಧವರನ್ನು ಕಳೆದುಕೊಳ್ಳುವುದರಿಂದ ಪ್ರಯೋಜನ ದೇವ. ಉಭಯರು ಶಾಂತಿಯಿಂದ ಬಳುವುದು ಒಳಿತಲ್ಲವೇ ಪ್ರಭು? ಅಂದರೆ ಸಮರವೋ ನೊಲ್ಲನೆಯ ಸಿರಿ ಸಂಪದದ ಸಹೋದರಿ. ಮುರಾರಿ ವೈಭವನಾಗಿ ಪಾಪದ ಹೊರೆಯ ಧರಿಸಿದೆಯ ಶಿರರಲೆ ಒಂದು ಬಾಂಧವರ ರಕ್ತದ ಮಿಂದ ಅಪವಿತ್ರ ಭೂಮಾತೆಯನ್ನು ಧರ್ಮವಂದನ. ಪವಿತ್ರಗೊಳಿಸಿ ನಿಂತು ಮುಂದೆ ಘೋರಾತ್ಮೆಯ ನಿರೀಕ್ಷಿಸಿ ಬಯಸೇನೆ ದಿಟದೆ ಬೆರಳು ಸಂದಿಗೆ ಆಪತ್ತೊಂದಿಗೆ ಕರ ಮುಗಿದ ಬೇಡವನು ಕೃಷ್ಣ ಧರ್ಮವಂದನ.
ಧರ್ಮನಂದನ, ಸಕಲ ಬಂಧು ಬಾಂಧವ ಪ್ರಜಾಕೋಟಿಯನ್ನು ಯುದ್ಧವೇ ಮಾರಿಯ ಕಲುಷಿತೆಯಾದ ಭರತ ಭೂಮತೆಯ ಶಿರದಲ್ಲಿ ಎಪ್ಪುಗಡಿದ ರಕ್ತದ ಕಣಗಳನ್ನು ಅದ್ಯಾವ ಜಲದಲ್ಲಿ ತೊಡೆದು ಪವಿತ್ರಗೊಳಿಸಲಿ ಹೇಳು ಪರಮಾತ್ಮ. ಅಂದರೆ ನಿನ್ನ ಮಾತಿನ ಅರ್ಥ? ಪರಮಾತ್ಮ, ಆ ದುರ್ಯೋಧನನ ಬಳಿಗೆ ಹೋಗಿ ನಮಗೆ ಬರಬೇಕಾದ ಅರ್ಧ ರಾಜ್ಯವನ್ನು ಕೊಡುವಂತೆ ಕೇಳು ಪರಮಾತ್ಮ. ಅದಕ್ಕೆ ಅವನು ಒಪ್ಪದಿದ್ದರೆ ನಮ್ಮ 5 ಜನಗಳಿಗೆ ಇಂದ್ರಪ್ರಸ್ಥಾದಿ 5 ಗ್ರಾಮಗಳನ್ನಾದರೂ ಕೊಡುವಂತೆ ಕೇಳು ಪರಮಾತ್ಮ. ಅದಕ್ಕೂ ಸಹ ಒಪ್ಪದಿದ್ದರೆ? ಅದಕ್ಕೂ ಸಹ ಒಪ್ಪದಿದ್ದರೆ ನಮ್ಮ ಭೀಮಸೇನ ಮಹಾವೀರ ಆತನಿಗಾದರೂ ಒಂದು ಊರನ್ನು ಕೊಡುವಂತೆ ಕೇಳು ಪರಮಾತ್ಮ. ಅದಕ್ಕೂ ಒಪ್ಪದಿದ್ದರೆ? ಅದಕ್ಕೂ ಸಹ ಒಪ್ಪದಿದ್ದರೆ ಯಾವ ರೀತಿ ಸಂಧಿಯನ್ನು ಮಾಡಿಕೊಂಡು ಬಾ ಮುಕುಂದ. ಸತ್ಪುರುಷ ಹೃದಯ ಬಂದಿರ ದುಷ್ಟರ ದುರಾಚಾರಗಳಿಂದ ಅಪವಿತ್ರವಾಗಬಾರದೆಂಬ ಪವಿತ್ರವಾದ ಬೋಧೆ ಇದೆ. ಧರ್ಮಾಂಧನ, ಈ ನಿನ್ನ ಮನದ ಅಭಿಪ್ರಾಯವೇನೋ ಧರ್ಮಸಮ್ಮತವಾಗಿದ್ದರೆ ಇದಕ್ಕೆ ಈ ನಿನ್ನ ಸಹೋದರ ಅಭಿಮತ ಅದನ್ನು ಭೇದಿಸಲು ಮುನ್ನುಗ್ಗಡನೆಂದರೆ ಭ್ರಾತೃವೆಂಬ ಪಾಶ ನಮ್ಮನ್ನು ಬಂಧಿಸಿದೆ. ಸುಡಬೇಕು ನಮ್ಮ ಏರಿತನವನ್ನು. ಓ ಭೀಮಸೇನ, ನೀನು ಸಂಧಿಗೆ ಸಮ್ಮತಿಸಿದಂತೆ. ಅರ್ಜುನ, ಇದಕ್ಕೆ ನಿನ್ನ ಅಭಿಮತ? ವಾಸುದೇವ, ಮರತೆಯ ದೇವ
ಮಾಡಿದ ಶಪಥವ ಮರೆಯುವುದು ಚಿತ್ತವೇ ಹೇ ಜನಾರ್ದನ. ಮರೆತೆಯ ದೇವ ಮಾಡಿದ ಶಪಥವ ಮರೆಯುವುದು ಚಿತ್ತವೇ ಹೇ ಜನಾರ್ದನ. ಸದೆಯಲ್ಲಂದೋ ದುರುಳದು ಶಾಸನ ಸಭೆಯಲ್ಲೊಂದು ದುರುಳದು ಶಾಸನ. ಸೀರೆಯ ಸೆಳೆವಾಗ ತಲೆ ತಗ್ಗಿಸಿ ಕುಳಿತೆ ಸೀರೆಯ ಸೆಳೆವಾಗ ತಲೆ ತಗ್ಗಿಸಿ ಕುಳಿತೆ. ನಿನ್ನ ಆಜ್ಞೆಯು ಒಂದಿರಲಿ ರಣದ ಕರ್ಣನ ಚಿರವನ್ನು ಕಳೆಯುವೆ. ನಿನ್ನ ಆಜ್ಞೆಯು ಒಂದಿರಲಿ ರಣದ ಕರ್ಣನ ಚಿರವನ್ನು ಕಳೆಯುವೆ. ಮರೆತೆಯ ದೇವ ಮಾಡಿದ ಶಪಥವ ಮರೆಯುವುದು ಚಿತ್ತವೇ ಹೇ ಜನಾರ್ದನ. ಅರ್ಜುನ, ಅಗ್ರಜನ ಮಾತನ್ನು ಅನುಮೋದಿಸಿ ನಮ್ಮನ್ನೇಕೆ ಸಜೀವವಾಗಿ ಸುಡುತ್ತಿರುವೆ. ಹಾದಿಯಿಂದಲೂ ಅಪಮಾನ, ಅಪಜಯ, ಅಪ್ರತಿಷ್ಠೆಗಳೇ ನಮ್ಮ ಇಷ್ಟ ದೈವಗಳಾದವು. ಅವುಗಳನ್ನು ಆದಷ್ಟು ಬೇಗ ತೊಲಗಿಸಿ ಮುಂಬರಣವೆಂದು ಪ್ರಯತ್ನ ಪಟ್ಟರೆ ಅಗ್ರಜನೆಂಬ ಮಮಕಾರದ ಪೆಟ್ಟು ನಮ್ಮನ್ನು ಛೀ, ನಮ್ಮ ಹೇಡಿ ಜನ್ಮಕ್ಕೆ ಧಿಕ್ಕಾರವಿರಲಿ. ಅರ್ಜುನ, ನೀನು ಸಹ ಸಂಧಿಗೆ ಸಂಬಂಧಿಸಿದಂತೆ ಇನ್ನು ಮಹಾಮೇಧಾವಿಗಳಾದ ನಕುಲ ಸಹದೇವರು ಅಗ್ರಜನ ಮಾತಿಗೆ ತಲೆಬಾಗದಿರುವರೇ. ತಂಗಿ ದೃಪದ ನರೇಂದ್ರನಂದಿನಿ ಏಕಮ್ಮ ಕಿನ್ನರನಾಗಿಂತಿರುವೆ. ಈ ನಿನ್ನ ಪತಿಗಳ ಅಭಿಪ್ರಾಯ ನಿನಗೂ ಧರ್ಮಸಮ್ಮತ ತಾನೇ? ಅಣ್ಣ, ಸಹೋದರಿ, ಮಡದಿಗಾದ ಅಪಮಾನದ ಕಡೆಗೆ ಲೇಷವೂ ಗಮನ ಕೊಡದೆ ಬಾರಿ ಬಾರಿಗೂ ಸಂಧಿಗಾಗಿಯೇ ಪ್ರಯತ್ನಿಸುತ್ತಿರುವ ಈ ನನ್ನ ಪತಿಗಳ ಅಭಿಪ್ರಾಯವನ್ನು ಧರ್ಮಸಮ್ಮತವೆಂತಲೂ ನ್ಯಾಯಸಮ್ಮತವೆಂತಲೂ ಹೇಗೆ ಹೇಳಲಿ ಜನಾರ್ದನ, ಹೇಗೆ ಹೇಳಲಿ? ಜನಾರ್ದನ
ನಾನೇನೆಂದು ಹೇಳಲಿ? ಧರ್ಮ ಧರ್ಮವೆಂದು ಹಗಲಿರುಳು ಹಂಬಲಿಸುತ್ತ ಜೂಜಿನ ವ್ಯಾಮೋಹವು ತಲೆಗೇರಿ ಕಡೆಗೆ ಕೈ ಹಿಡಿದ ಧರ್ಮ ಪತ್ನಿಯನ್ನೇ ದ್ಯೂತದಲ್ಲಿ ಪಡುವಾಗಿಟ್ಟು ಸೋತ ಧರ್ಮಪ್ರಭು ಇವರ ಅಭಿಪ್ರಾಯ ಧರ್ಮಸಮ್ಮತ ಹಾಗೂ ನ್ಯಾಯಸಮ್ಮತ. ಇವರು ನನ್ನ ಪತಿ. ಇನ್ನು ಭೀಮಸೇನ ಬಂಡಿ ಅನ್ನವನ್ನು ತಿನ್ನುತ್ತಿದ್ದ ಆ ಭಂಡ ಬಕನನ್ನೇ ಕೊಂದ ಮಹಾನ್ ದೋರ್ದಂಡ. ನಿಮಗೇಕೆ ಬೇಕು ಈ ಗದಾದಂಡ? ಅದನ್ನು ಬಿಸಿಟು ಕೈಯಲ್ಲಿ ಸೌಟನ್ನು ಹಿಡಿದುಕೊಳ್ಳಿ. ಇನ್ನು ಅರ್ಜುನ, ಪಾರ್ಥ, ಫಲ್ಗುಣ, ಕಿರೀಟಿ, ಶ್ವೇತವಾಹನ, ಓಹೋ ದಶನಾಮಧಾರಿ ಆ ಪರಶುವನನ್ನೇ ಮೆಚ್ಚಿಸಿ ಪಾಶುಪತಾಸ್ತ್ರವನ್ನು ಪಡೆದ ಪರಮ ವೀರ ಅಲ್ಲವೇ? ನಿಮಗೇಕೆ ಬೇಕು ಈ ಗಾಂಧೀವ? ಅದನ್ನು ಬಿಸಿಟು ಕೈಗಳಿಗೆ ಬಳೆಗಳನ್ನು ತೊಟ್ಟುಕೊಳ್ಳಿ. ಸಾಕು ಮಾಡಿ. ಸುಮ್ಮನೆ ಅಸ್ತ್ರವನ್ನು ಹಿಡಿದು ಯಾವ ಪ್ರಯೋಜನವೂ ಇಲ್ಲ. ಅಣ್ಣ ಸಹೋದರಿ, ಅಣ್ಣ, ಇವರಾರೂ ನನ್ನ ಪತಿಗಳಲ್ಲ. ಇವರೆಲ್ಲ ನನ್ನ ಪಾಲಿನ ಮೃತ್ಯು ಸರೋವರಗಳು. ಅಣ್ಣ, ನಿಮ್ಮ ಬೆಂಬಲ ಒಂದಿದ್ದರೆ ಸಾಕಣ್ಣ. ನನ್ನ ಪ್ರತಿಜ್ಞೆ ನೆರವೇರಬೇಕಾದರೆ ನಾನೇ ರಣದುರ್ಗೆಯಾಗಿ ರಣರಂಗವನ್ನು ಪ್ರವೇಶಿಸಿ ನನ್ನ ಶತ್ರುಗಳನ್ನೆಲ್ಲ ನಾನೇ ನಾಶ ಮಾಡಿಬಿಡುವೆನು. ಇಲ್ಲವೇ ಅಗ್ನಿಪುತ್ರಿಯಾದ ನಾನು ಅಗ್ನಿಯಲ್ಲೇ ಬೆಂದು ಪ್ರಾಣತ್ಯಾಗ ಮಾಡಿಕೊಳ್ಳುವೆನು. ಅಣ್ಣ, ಪ್ರಾಣತ್ಯಾಗ ಮಾಡಿಕೊಳ್ಳುವೆನು. ಈಗ ಚೆನ್ನಾಯಿತು. ಸಹಜರೈವರ ಅಭಿಪ್ರಾಯವೇ ಒಂದು, ಈಕೆಯ ಅಭಿಪ್ರಾಯವೇ ಒಂದು ಅಲ್ಲವೇ ಭೀಮಸೇನ? ಅದಕ್ಕೆ ನಾನೇನು ಮಾಡಲಿ? ಅದಕ್ಕೆ ನೀನೇನು ಮಾಡಿ? ಏಕೆ? ಈಕೆಯ ಅಭಿಪ್ರಾಯ ಈಗಾಯಿತಲ್ಲ ಎಂದು ಹೇಳಿದನಷ್ಟೇ. ಅವಳು ಹೇಳಿದ್ದನ್ನು ನೀನು ಕೇಳಿದೆಯಲ್ಲ, ಬಿಡು. ನೀನು ಕೇಳಲಿರುವ ಭೀಮಸೇನ? ಕೇಳಿ, ಅದರಿಂದ ಆಗುವ ಪ್ರಯೋಜನ ಕೃಷ್ಣ. ಪ್ರಯೋಜನವೋ ನನಗೆ ತಿಳಿಯದೆಯ. ಒಟ್ಟಿನಲ್ಲಿ ಸತಿ ಆರ್ತನಾದವನ್ನು ಆಲಿಸುವುದು ಪತಿಗಳಾದ ನಿಮ್ಮ ಕರ್ತವ್ಯವಲ್ಲವೇ? ಯಾಕೆ? ಇನ್ನುಳಿದ ನಾಲ್ವರು ಅವಳ ಪತಿಗಳಲ್ಲವೇ? ಅವರೇ ಅದನ್ನು ಪರಿಹರಿಸಲಿ. ಅದಕ್ಕೂ ಈ ಪ್ರಚಂಡ ಭೀಮನಿಗೂ ಯಾವುದೇ ವಿಧವಾದ ಸಂಬಂಧವಿಲ್ಲ. ಹಬ್ಬ, ಸಂಬಂಧವಿಲ್ಲದೆ ಅಂದು ಪುರಸಭೆಯಲ್ಲಿ ಬಂಡ ದುಚಾಸನನ ಗುಂಡಿಗೆಯ ಬಿಸಿ ರಕ್ತದಿ ಮಡದಿ ಪಾಂಚಾಲಿಯ ಬಿರುಮುಡಿಯ ಕಟ್ಟುವೆನು ತಂ ಗನಗದ ದಂಡದಿಂ ದುರ್ಯೋಧನನ ತೊಡೆಯ ಪುಡುಗಟ್ಟುವೆನು ತಂ ನುಡಿದೆಯೋ ಗಂಡುಗಲಿ ನೀನಂದು ಭವ ದಂಬದ ನುಡಿಗಳ ಮರೆತಯ್ಯೋ ಮರೆತು ನಿದ್ರೆಯಳಿಯಯ್ಯೋ ಇಡಿಂಬ ಮನೋರ ಈ ನಿನ್ನ ಪೂರಕ ಕಂಠದ ಕರಳಿರುವ ಬಿರುನುಡಿ ಕಣ್ಣೀರ
ಕರೆಯದಿರು ಪ್ರಾಣವಲ್ಲವೇ ನಿನ್ನ ಕಂಬನಿಯ ಬದಲಾಗಿ ಅದೇ ಹೆಣ್ಣಿನ ಕಣ್ಣಲ್ಲಿ ಶತಸಹಸ್ರ ಮಾಡಿ ಕಂಬನಿಯ ತರಿಸುವೆ. ಕಾಲದ ಗೌರವನ ಬೆಂಬಲವಾಗಿ ನಿಲ್ಲಲೇ ಕಾಲಕ್ಕೆ ತೂರು ಸಮುದ್ರವ ಸರತರುವಿನ ಆ ದುರ್ಯೋಧನ ದುಶ್ಯಾಸನರೆಂಬ ದುಷ್ಟ ಕೀಟಗಳನ್ನು ಬಗೆದು ಆ ಪಾತಕ್ಕೆ ದುರ್ಯೋಧನ ತೊಡೆಯನ್ನು ಮುರಿದು ದ್ರುಪದಿಸುತ್ತೆ ಕಟ್ಟಿಸುವೆ ನಿನ್ನ ಬಿಡುಗಡೆಯ ಪಡೆದುವೆ ದಯ ನರಕ ಮಾಡ್ತಾನ ಬಂಡ ಕೌರವರ ಗುಂಡಿಗೆ ಸೇನೆ ಪಾಂಡವರ ರಸಿಯ ತೊರುವನ್ನು ಮುಟ್ಟಿದ ಬಂಡ ಕೌರವರ ಗುಂಡಿಗೆ ಸೇನೆ ಬಂಡ ಎಲುಬುಗಳ ತುಂಡರಿಸಿ ಮನ ಚಂಡಿಗಳ ಮಾಡಿದರೆ ಬಂಡ ಎಲುಬುಗಳ ತುಂಡರಿಸಿ ಮನ ಚಂಡಿಗಳ ಮಾಡಿದರೆ ಗೋರ್ಗರವ ಕಾಗೋಲಗನ್ವಯ ಆರ್ಭಟಿಸಿ ಭೀಮನ ಗದೆಯ ಪ್ರಚಂಡತ್ವವನ್ನು ತೋರ್ಪಡಿಸಿ ಕಾಗೋಡಗನ್ವಯ ಆರ್ಭಟಿಸಿ ಭೀಮನ ಗದೆಯ ಪ್ರಚಂಡತ್ವವನ್ನು ತೋರ್ಪಡಿಸಿ ದರ್ಪತಿ ಮೆರವ ಗುರುವನ ಕಾಗಳ ಬಿಡಿದು ಗಿರಗಿರನೆ ಬೆಳಗಿಸಿದ ಮಾಡಿದರೆ ಭೀಮಸೇನ ಬಲಶೂನ್ಯತೆಯ ಕುಲ ಹೇರಿಗಳನ್ನು ತಂದು ನನಗೆ ತಲೆಗಳನ್ನು ಪರಿಚಯಗಳನ್ನು ಬಲಶೂನ್ಯತೆಯ ಕುಲ ಹೇರಿಗಳನ್ನು ತಲೆ ತಂದು ನನಗೆ ತಲೆಗಳನ್ನು ಪಚ್ಚೆಯಣಗಳನ್ನು ರಣದಾಹ ಮುಗಿಸಿಕೊಳ್ಳುವೆ ಪರಮಾತ್ಮ ದಯಮಾಡಿ ಸಂಘೆಯನ್ನು ನಿರಾಕರಿಸಿ ಬಿಡು. ಭೀಮಸೇನ ಭೀಮಸೇನ ಹೌದು ಜನಾರ್ದನ, ವಿಷ ಸರ್ಪಕ್ಕೆ ಹಾಲುಣಿಸಿ ಕರಿಸಿದರೆ ಅದರ ವಿಷವು ಅಮೃತವಾದೀತೆ. ಅಣ್ಣ ಭರತ ಏಕೆ ಮಾಧವ ಹಿಂದೆ ನಮಗೆ ನಾನಾ ವಿಧವಾದ ಕಷ್ಟ ಕ್ಲೇಶಗಳನ್ನುಂಟು ಮಾಡಿದ ಹಾ ಪಾಷಾಂಡಿಗಳೊಡನೆ ಸಂಧಿಯೇ ಮೆಚ್ಚಿಸಿ ಪಡೆದನೆ ಪಾಯಸು ಪದಾತ್ರಂ ವಿಧ ವಿಧ ಪ್ರಯೋಗದಿ ಗಳಿಸಿದೆ ನಾಂ ವಿಜಯನೆಂಬ ಪೆಸರಂ ಹರಿಗಳಾದ ಗೈಯಲ್ ಅಮಿತೋತ್ಸಾಹದಿಂದಿಹ ಹರಿಗಳ ಹತಗೈಯಲ್ ಅಮಿತೋತ್ಸಾಹದಿಂದಿಹ ಅನುಜರ ಈ ಪರಿ ನೋಯಿಪುದು ತರವೆ ಧರ್ಮ ಜಗೆ ಕೃಷ್ಣ ನಾನು ಮಹೇಶ್ ವಾಸುದೇವ ಮುಖ್ಯವಾಗಿ ಪಾಂಡವರ ಕೀರ್ತಿ ಪ್ರತಿಷ್ಠೆಗಳು ಚಂದ್ರಾರ್ಕವಾಗಿ ಉಳಿಯಬೇಕಾದ್ರೆ ನಾವೀ ಸಂಧಿಯನ್ನು ನಿರಾಕರಿಸಲೇಬೇಕು, ಯುದ್ಧವು ನಡೆದೇ ತೀರಬೇಕು. ಅರ್ಜುನ ಅರ್ಜುನ ಧರ್ಮನಂದನ, ನಿನ್ನ ಸಹೋದರು ಭ್ರಾತೃ ಮಮಕಾರದಿಂದ ಬಹಿರಂಗದಲ್ಲಿ ನಿನ್ನ ಮಾತಿಗೆ ತಲಬಾಗಿದರು. ಅವರ ಅಂತರಂಗದಲ್ಲಿ ಸೇಡಿದ ಜ್ವಾಲೆ ದಗದಗನೆ ಹತ್ತಿ ಉರಿಯಲಾರಂಭಿಸಿರುವುದು. ಅದನ್ನು ದಮನ ಮಾಡುವ ಶಕ್ತಿ ಇಲ್ಲದೆ ಈ ರೀತಿ ತವಕಪಡುತ್ತಿರುವುದು. ಇಂತಹ ಪರಿಸ್ಥಿತಿಯಲ್ಲಿ ಯಾವ ನಿರ್ಧಾರವನ್ನು ಕೈಗೊಳ್ಳುವೆ ಧರ್ಮನಂದನ? ಪರಮಾತ್ಮ ಹರಿ ಸಾರ್ವಭೌಮ ಮರೆಯಿಟ್ಟು ಧರ್ಮನಂದನ,
ಪರಮಾತ್ಮ, ನನ್ನ ಬುದ್ಧಿಗೆ ಮಂಕು ಕವಿದಿದೆ. ನನ್ನ ಸಮಸ್ತ ವಿಚಾರವನ್ನು ಅರಿತ ಪ್ರಭು ನೀನು. ಮುಂದೆ ನಿನ್ನ ಚಿತ್ತವಿದ್ದಂತೆ ಮಾಡು ಮುಕ್ಕೊಂದ. ಧರ್ಮನಂದನ, ನಿನ್ನ ಮನದ ನೆಮ್ಮದಿಗಾದರೂ ಈ ಸಂಧಿ ನಡೆಯಲೇಬೇಕು. ಅಣ್ಣ, ಭೀಮಾರ್ಜುನ ಸೇಡಿನ ಜ್ವಾಲೆ ಆರಲೇಬೇಕು. ತಂಗಿ ದ್ರುಪದ ನರೇಂದ್ರ ನಂದಿನಿಯ ಕಣ್ಣೀರ ಕಾಲವೇ ಬತ್ತಿ ಹೋಗಲೇಬೇಕು. ಈ ಸಂಧಿಯಿಂದ ಸರ್ವರಿಗೂ ಕ್ಷೇಮ. ಈ ಸಂಧಿಗಾಗಿ ನಾಳಿನ ಕುರುಸಬೇಕು. ಆಗಮದ ಪ್ರಭು. ಸಹೋದರಿ, ಧರ್ಮ ಪ್ರಭುವಿನ ಮಾತಿಗೆ ಕಟ್ಟು ಬಿದ್ದು ಸಂಧಿ ಮಾಡಿಕೊಂಡು ಬರಲು ಹೊರಟಿರುವೆಯ? ಎಷ್ಟೇ ಆದರೂ ಈ ನನ್ನ ಬೆಚ್ಚಿದ ಮುಡಿಯನ್ನು ಮುಡಿಗಟ್ಟಿಸುವ ಭಾರವು ನಿಮ್ಮದಲ್ಲವೇ ಅಣ್ಣ? ಹೌದು ಸಹೋದರಿ. ಚಿಂತೆ ಪಡದಿರು ಸತ್ಯತಾಳೆ ಸದೆಯೇ ನಿನ್ನಯ ಮನದಿ ಚಿಂತೆ ಪಡದಿರು. ವ್ಯಾಕುಲ ಪಡಲೇಗೆ ಮೃದು ಹೃದಯಳೆ ಸಹೋದರಿ. ವ್ಯಾಕುಲ ಪಡಲೇಗೆ ಮೃದು ಹೃದಯಳೆ ನೀನಸು ನಗುತ್ತಿರು. ಮರೆವನೆ ನಿಮ್ಮನೆ ಪುರವೈರಿ. ಮರೆವನೆ ನಿಮ್ಮನೆ ಪುರವೈರಿ. ನೀನಸು ನಗುತ್ತಿರೆ ಎನ್ನ ಮನಕ್ಕೆ ಶಾಂತಿ. ನೀನಸು ನಗುತ್ತಿರೆ ಎನ್ನ ಮನಕ್ಕೆ ಶಾಂತಿ. ನಿಮ್ಮಯ ಹೇಳಿಕೆಗಾಗಿ ಮನದಿಯ ವಿಶ್ರಾಂತಿ. ನಿಜವಾಗ್ಲು ನಿಮ್ಮ ಏಳಿಗೆಗಾಗಿ ಮನದಿಯ ವಿಶ್ರಾಂತಿ. ವಿಜಯ ನಮಗಿಂದ ಒದಗಿ ಬಂದಿರು ಚಿಂತೆ ಪಡೆದು ಚಿಂತೆಯಿಂದಿರೋ ಸಹೋದರಿ. ವಿಜಯ ನಮಗಿಂದು ಒದಗಿ ಬಂದಿರುವುದು ಚಿಂತೆ ಪಡೆದು ಚಿಂತೆಯಿಂದಿರು. ಚಿಂತೆ ಪಡೆದಿರು ಶಾಂತಿಯ ತಾಳೆ ಸದೆಯೇ ನಿನ್ನಯ ಮನದಿ ಚಿಂತೆ ಪಡೆದಿರು ಸಹೋದರಿ. ಮದಿಸಿದ ಕೌರವನ ಮೂಲವ ಸಂಹರಿಸಿ ಪಾಂಡವ ಕೀರ್ತಿಯ ಮುಗಿಲಲ್ಲಿ ಮೆರೆಸಿ. ಸಹೋದರಿ, ಮದಿಸಿದ ಕೌರವನ ಮೂಲವ ಸಂಹರಿಸಿ ಪಾಂಡವ ಕೀರ್ತಿಯ ಮುಗಿಲಲ್ಲಿ ಮೆರೆಸಿ. ನಿಮ್ಮಯ ಮನ್ನದ ಬೇಗೆಯನ್ನು ನಂದಿಸಿ. ಹೌದು ಸಹೋದರಿ. ನಿಮ್ಮಯ ಮನ್ನದ ಬೇಗೆಯನ್ನು ನಂದಿಸಿ. ಸರ್ಪಲಾಂಛನವ ದರ್ಪ ಮುರಿದೆ ಕಪಿಧ್ವಜದ ದಿಗ್ವಿಜಯ ಮೆರೆಸಿದೆ. ಸರ್ಪಲಾಂಛನದ ದರ್ಪ ಮುರಿದೆ ಕಪಿಧ್ವಜದ ದಿಗ್ವಿಜಯ ಮೆರೆಸಿದೆ. ಚಿಂತೆ ಪಡದಿರು ಶಾಂತಿಯ ತಾಳೆ ಸದೆಯೇ ನಿನ್ನಯ ಮನದಿ ಚಿಂತೆ ಪಡೆದಿರು. ಸದೆಯೇ ಚಿಂತೆ ಪಡೆದಿರು. ಸದೆಯೇ ಚಿಂತೆ ಪಡೆದಿರು. ಸಹೋದರಿ, ಅಣ್ಣ, ಅಗ್ನಿಸುತ್ತೆ, ಆಹಾ, ನೀನು ಚಿಂತಿಸಬೇಡ. ಸರ್ವ ಪ್ರಕಾರದಿಂದಲೂ ಆ ದುರ್ಯೋಧನ ಕೋಪವನ್ನು ಕೆಳಿಸಿ ಯುದ್ಧವನ್ನೇ ಸಿದ್ಧಪಡಿಸಿಕೊಂಡು ಬರುವುದು. ಇನ್ನು ನಿನ್ನ ಪತಿಗಳಾದ ಭೀಮಾರ್ಜುನನ್ನು ತಿದ್ದಿಕೊಳ್ಳುವ ಭಾರ ನಿನ್ನದು. ನಾನು ಬಂದು ಬಹಳ ಹೊತ್ತವಾಯಿತು. ನಾನಿನ್ನು ಬರಲೇ ಸಹೋದರಿ. ಆಗಬಹುದು ಅಣ್ಣ.